ಸಿರಪ್ ಸೇವಿಸಿ ಮಕ್ಕಳ ಸರಣಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿರಪ್ ಬಳಕೆಗೆ ಆರೋಗ್ಯ ಇಲಾಖೆಯಿಂದ ಗೈಡ್ಲೈನ್ಸ್ ಕೂಡ ಬಿಡುಗಡೆ ಆಗಿರುವಂತದ್ದು. 2 ವರ್ಷ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಸಿರಪ್ ಅನ್ನು ನೀಡಬೇಡಿ. ಕಾಫ್ ಸಿರಪ್ ಸೇವಿಸಿ ಮಕ್ಕಳ ಸರಣಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿರಪ್ ಬಳಕೆಗೆ ಆರೋಗ್ಯ ಇಲಾಖೆಯಿಂದ ಗೈಡ್ಲೈನ್ಸ್ ಬಿಡುಗಡೆಯಾಗಿದೆ. 2 ವರ್ಷ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಸಿರಪ್ ಅನ್ನು ನೀಡಬೇಡಿ. 5 ವರ್ಷದ ಮಕ್ಕಳಿಗೆ ವೈದ್ಯರ ಸಲಹೆ ಮೇರೆಗೆ ಸಿರಪ್ ಅನ್ನು ನೀಡಬಹುದು. ಬಹು ಔಷಧ ಸಂಯೋಜನೆ ಇರುವಂತಹ ಸಿರಪ್ ಅನ್ನು ಬಳಸಬಾರದು. ಕನಿಷ್ಠ ಡೋಸ್ ಬಳಸುವಂತೆ ಆರೋಗ್ಯ ಇಲಾಖೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಮೆಡಿಸನ್ ಅನ್ನ ನೀಡಬೇಡಿ. ಹಿಂದೆ ಬಳಸಿ ಉಳಿದಂತಹ ಔಷಧವನ್ನ ಬಳಸದಂತೆ ಸೂಚನೆಯನ್ನ ನೀಡಲಾಗಿದೆ. ಇತರ ಶಿಫಾರಸು ಮಾಡಿದಂತಹ ಔಷಧವನ್ನ ಬಳಸದಂತೆ ಸೂಚನೆಯನ್ನು ನೀಡಲಾಗಿದೆ. ಔಷಧ ಬಳಕೆಗೆ ಮುನ್ನ ದಿನಾಂಕ ಲೇಬಲ್ ಓದಲು ಕೂಡ ಸೂಚನೆಯನ್ನ ಕೊಡಲಾಗಿದೆ. ಸಿರಪ್ ಬಳಕೆಗೆ ಆರೋಗ್ಯ ಇಲಾಖೆಯಿಂದ ಗೈಡ್ಲೈನ್ಸ್ ಬಿಡುಗಡೆ ಆಗಿರುವಂತದ್ದು. 2 ವರ್ಷ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಸಿರಪ್ ಅನ್ನ ನೀಡಬೇಡಿ. 5 ವರ್ಷದ ಮಕ್ಕಳಿಗೆ ವೈದ್ಯರ ಸಲಹೆ ಮೇರೆಗೆ ಸಿರಪ್ ಅನ್ನ ಕೊಡಬಹುದು. ಬಹು ಔಷಧ ಸಂಯೋಜನೆ ಇರುವಂತಹ ಸಿರಪ್ ಅನ್ನ ಬಳಸಬಾರದು. ಕನಿಷ್ಠ ಡೋಸ್ ಬಳಸುವಂತೆ ಆರೋಗ್ಯ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ವೈದ್ಯರ ಸಲಹೆ ಇಲ್ಲದೆ ಮೆಡಿಸನ್ ಅನ್ನ ತಗೊಳ್ಬೇಡಿ. 5 ವರ್ಷದ ಮಕ್ಕಳಿಗೆ ವೈದ್ಯರ ಸಲಹೆ ಮೇರೆಗೆ ಸಿರಪ್ ಅನ್ನ ಕೊಡಬೇಕು. ಬಹು ಔಷಧ ಸಂಯೋಜನೆ ಇರುವಂತಹ ಸಿರಪ್ ಅನ್ನ ಬಳಸಬಾರದು.